ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್. ಎಲ್ಲ ಸಿಟಿ ಮತ್ತೆ ನೀಟ್ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೊನ್ನೆ ಶಿಕ್ಷಣದ ರೀತಿ ಉನ್ನತ ಶಿಕ್ಷಣ ಸಚಿವರು ಇಬ್ರು ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ, ದೊಡ್ಡ ಬದಲಾವಣೆ, ಬಿಗ್ ಚೇಂಜಸ್ ಕೂಡ ತಂದಿದ್ದಾರೆ. ಸಿಟಿ ಅದೇ ರೀತಿ ನೀಟ್ ಕೌನ್ಸಿಲಿಂಗ್ ಸಂಬಂಧಿಸಿದಂತೆ ದೊಡ್ಡ ಬದಲಾವಣೆ ಕೂಡ ಮಾಡಿದ್ದಾರೆ. ಅದನ್ನು ನಿಮಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೀವಿ. ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಒಂದು ಬೋರ್ಡ್ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ. ಇಲ್ಲಿ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆದ ಎನ್ ಸಿ ಸುಧಾಕರ್ ಸರ್ ಅವರು, ಅದೇ ರೀತಿ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆದ ಶರಣ ಪ್ರಕಾಶ್ ಪಾಟೀಲ್ ಅವರು ಕೂಡ ಮಾಡ್ತಾರೆ. ಏನಂದ್ರೆ ಏನ್ ಡಿಸೈಡ್ ಆಗಿದೆ ಅಂದ್ರೆ ಕೌನ್ಸಿಲಿಂಗ್ ಬಂದ್ಬಿಟ್ಟು ಸೆಕೆಂಡ್ ವೀಕ್ ಆಗಸ್ಟ್ ಅಲ್ಲಿ ನಿಮಗೆ ಕೌನ್ಸಿಲಿಂಗ್ ಶುರು ಮಾಡೋದಕ್ಕೆ ತಯಾರಿ ಕೂಡ ಮಾಡಿಕೊಂಡಿದ್ದಾರೆ. ಇಲ್ಲಿ ಕೆ ಬಂದ್ಬಿಟ್ಟು ಏನ್ ಅನೌನ್ಸ್ಮೆಂಟ್ ಕೂಡ ಮಾಡಿದೆ ಅಂದ್ರೆ ಮೆಡಿಕಲ್ ಅದೇ ರೀತಿ ನಾನ್ ಮೆಡಿಕಲ್ ಕೋರ್ಸಸ್ ಗಳಿಗೆ ಎರಡಕ್ಕೂ ಕೂಡ ಅಟ್ ಎ ಟೈಮ್ ಸೈಮಲ್ಟೇನಿಯಸ್ ಆಗಿ ನಿಮಗೆ ಕೌನ್ಸಿಲಿಂಗ್ ನ ಕಂಡಕ್ಟ್ ಮಾಡೋಕೆ ಅನೌನ್ಸ್ಮೆಂಟ್ ಕೂಡ ಮಾಡಿದೆ. ಒನ್ಸ್ ಇಲ್ಲಿ ಎನ್ ಎಂ ಸಿ ಏನ್ ಮಾಡುತ್ತೆ ಅಂದ್ರೆ ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ನ ಪ್ರೊಸೆಸ್ ನ ಇದು ಮಾಡಾದ್ಮೇಲೆ ನಿಮಗೆ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಬೋರ್ಡ್ ಮೀಟಿಂಗ್ ಅಲ್ಲಿ ಎಜುಕೇಶನ್ ಮಿನಿಸ್ಟರ್ ಸುಧಾಕರ್ ಅವರು, ಅದೇ ರೀತಿ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರು ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ ಅಂದ್ರೆ ಇನ್ ಕ್ಯಾಲೆಂಡರ್ ಅಲ್ಲಿ ಎನ್ ಎಂ ಸಿ ಏನ್ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ ಅಂದ್ರೆ ಆಗಸ್ಟ್ 14th ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಕೆ ಎ ಡೈರೆಕ್ಟರ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ ವಿ ವಿಲ್ ರೆಸ್ಯೂಮ್ ಕೌನ್ಸಿಲಿಂಗ್ ಆಲ್ ಕೋರ್ಸಸ್ 3 days ಆಫ್ಟರ್ ಎನ್ ಎಂ ಸಿ ಸ್ಟಾರ್ಟ್ಸ್ ಇಟ್ಸ್ ಫಸ್ಟ್ ರೌಂಡ್. ಎನ್ ಎಂ ಸಿ ಅವರು ಫಸ್ಟ್ ರೌಂಡ್ ಶುರು ಮಾಡಿದ ನಂತರ ನಾವು 3 days ನಾವು ಹೋಲ್ಡ್ ಮಾಡ್ತೀವಿ ಎಲ್ಲ ಕೋರ್ಸ್ ಕೋರ್ಸಸ್ ನ ಅಂತ ಹೇಳಿದ್ದಾರೆ. ನಾವೀಗ ಆಲ್ರೆಡಿ ಆಪ್ಷನ್ ಅಂದ್ರೆ ಶುರು ಮಾಡಿದೀವಿ ನಾನ್ ಮೆಡಿಕಲ್ ಕೋರ್ಸಸ್ ಗಳಿಗೆ, ಓನ್ಲಿ ಬಂದ್ಬಿಟ್ಟು ಅಲಾಟ್ಮೆಂಟ್ ಮಾತ್ರ ಪೆಂಡಿಂಗ್ ಆಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಕೆ ಬಂದ್ಬಿಟ್ಟು ಪೆಂಡಿಂಗ್ ವೇಟ್ ಮಾಡ್ತಾ ಇದ್ದಾರೆ ಸೀಟ್ ಮಾಡಿಸೋದ ರೀತಿ ರ್ಯಾಂಕಿಂಗ್ ಬಟ್ಟೆ ಅನೌನ್ಸ್ಮೆಂಟ್ ಕೂಡ ಮಾಡೋಕೆ. ಒನ್ಸ್ ನಿಮಗೆ ಎಲ್ಲಾ ಪ್ರೊಸೆಸ್ ಶುರುವಾದ ನಂತರ ನಾವು ಅನೌನ್ಸ್ಮೆಂಟ್ ಕೂಡ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಅಫಿಷಿಯಲ್ ಆಗಿ ಕೆ ಎ ಡೈರೆಕ್ಟರ್ ಅವರು ಕೂಡ ಹೇಳಿದ್ದಾರೆ. ಸೈಮಲ್ಟೇನಿಯಸ್ ಆಗಿ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ್ದಾರೆ. ಈಗ ಆಗಸ್ಟ್ 14th ಶುರು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಪ್ರಾಬಬಲಿ ಯಾವ ರೀತಿ ಮ್ಯಾನೇಜಬಲ್ ಮಾಡ್ತಾರೆ ಗೊತ್ತಿಲ್ಲ. ಆಲ್ರೆಡಿ ಕೆ ಎ ಶುರು ಮಾಡಿದ್ದಾರೆ, ನೀಟ್ ಕೂಡ ಇನ್ನು ಶುರು ಆಗಬೇಕಾಗುತ್ತೆ. ಅಲ್ಲಿ ನಿಮ್ಗೆ ಗೊತ್ತಾಗದೆ ಏನಂದ್ರೆ ಪ್ರೂಫ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಆಗಿರುತ್ತೆ ನೋಡಿ. ನಿಮಗೆ ಗೊತ್ತಾಗದೆ ಏನಂದ್ರೆ ಮೋಸ್ಟ್ಲಿ ಕೆ ಎ ಅವರು ಹಿಂಗೆ ಡಿಲೇ ಮಾಡ್ತಾ ಹೋಗಬಹುದು. ಇವ್ರು ಯಾಕೆ ಇರ್ದು ಶುರು ಮಾಡಿದ್ರು ಗೊತ್ತಿಲ್ಲ. ನ್ಯಾಚುರೋಪತಿ ಇವಾಗ ಕೊಡ್ತಾ ಇದಾರೆ, ಈಗ ಹೇಳ್ತಾ ಇದಾರೆ ಮೀಟಿಂಗ್ ಮಾಡಿದೀವಿ ಸೆಕೆಂಡ್ ವೀಕ್ ಆಗಸ್ಟ್ ಶುರು ಮಾಡ್ತೀವಿ, ಎರಡು ಕೂಡ ಟೈಮ್ ನಾವು ಮಾಡ್ತೀವಿ ಅಂತ. ಪ್ರಾಬಬಲಿ ಸಿಇಟಿ ಇದು ಕೂಡ ಹೋಲ್ಡ್ ಮಾಡುವ ಸಾಧ್ಯತೆ ಇದೆ, ಹಿಂಗೆ ರೆಸ್ಯೂಮ್ ಮಾಡ್ತಾ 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 ಹೋಗೋ ಸಾಧ್ಯತೆ ಇದೆ. ಇದನ್ನ ಕೊಟ್ಟಿದ್ದಾರೆ, ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಕ್ಯಾಲೆಂಡರ್ ಅಲ್ಲಿ ಎನ್ ಎಂ ಸಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ ಆಗಸ್ಟ್ 14th ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವರು ಎನ್ ಎಂ ಸಿ ಅವರು ಶುರು ಮಾಡಿದ ನಂತರ ಆದ್ಮೇಲೆ ಅವರು 3 days ಹೋಲ್ಡ್ ಮಾಡಿ ನಂತರ ನಾವು ಕೌನ್ಸಿಲಿಂಗ್ ಪ್ರೊಸೆಸ್ ನ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಪ್ರೂಫ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಆಗಿರ್ತಿ ನೋಡಿ. ಪ್ರಾಬಬಲಿ ಕೆ ವಿದ್ಯಾರ್ಥಿಗಳು ಇದೇ ರೀತಿ ವೇಟಿಂಗ್ ಮಾಡೋದಕ್ಕೆ ಕಾಲಾವಕಾಶ ಕೊಟ್ಟರು ಕೊಡಬಹುದು. ಸೈಮಲ್ಟೇನಿಯಸ್ ಆಗಿ ಮಾಡ್ತೀವಿ ಅಂತ ಹೇಳಿ ಸಚಿವರು ಸ್ಪಷ್ಟನೆ ಮಾಡಿಕೊಟ್ಟಿದ್ದಾರೆ. ಅದರ ಕ್ಲಾರಿಟಿ ಇಲ್ಲ, ಪ್ರೂಫ್ ಡಿಸ್ಕ್ರಿಪ್ಷನ್ ಆಗಿರ್ತೀನಿ, ಹೋಗಿ ನೋಡಿ. ನಿಮಗೆ ಐಡಿಯಾ ಬಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು.